ತಮ್ಮನನ್ನ ಕರೆಸಿದ ಕಾರಣವೇನು ತಂದೆ? ಕರೆಸಿದರಾತಗೆ ವರ ಪರಾಶರನೆ ಕರೆಸಿದರಾತಗೆ ಆಹೋ ಎನ್ನ ತಂದೆ, ಎಂಥ ಕಾಲದಲ್ಲಿ ಚಿಂತೆ ಇಲ್ಲದೆ ಇರುತ್ತಿದ್ದ ಇಂಥ ಬೇಗನೆ ಏನನ್ನು ಕರೆಸಿದ ಕಾರಣವೇನು ತಂದೆ? ತಂದೆ ಕರೆಸಿದ್ದಕ್ಕೆ ನಾ ಬಂದೆ. ಹೇಳುವೇನು ಕೇಳಮ್ಮ ಮಗಳ ನಾನೊಂದು ನುಡಿಯನ್ನು ಹೇಳುವನು ತಡ ಮಾಡದೆ ಲಾಲಿಸಿ. ಸಡಗರದ ಪ್ರಜೆಗಳು ಕಡುದುರುಳರಾದ ದಾನವರಿಂದ ರೂಢಿಯಲ್ಲಿ ಕೇಡಿಗೆ ಈಡಾಗುತ್ತಿರುವರು. ಹೌದು, ಮೈಲಾಹರನ ಧ್ಯಾನ ಮಾಡುತ್ತಾ ಕೇಡಿಗರನ್ನು ಕಡಿದು ಬರಲು ನೀನು ಕೆರಳಬೇಕಮ್ಮ ಪುತ್ರಿ ಸುಂದರಗಾತ್ರಿ. ಅಹೋ ಜನಕ ಎನ್ನೆ ಮಾತು. ಅಹೋ ಜನಕ, ಆಹೋ ಜನಕ, ಎನ್ನೆಯ ಮಾತನ್ನು ಚೆನ್ನಾಗಿ ಕೇಳುವಂತನಾಗ್ತದೆ. ತೊರೆತಾದೆ ಬೇಡರೆ ತೊರೆತಾದೆ ಬೇಡರೆ ಸರಿ ಬಂದ ತೊರೆತಾದೆ ಬೇಡರೆ ಜಗದ್ವಿದ್ಯಾರ್ಥಿ ಕನಕ ಕಳಭಯವಿಲ್ಲದೆ ಕರುಣಾಮೂರ್ತಿಗಳಾದ ತಮ್ಮ ಕಟ್ಟಳೆ ಆಯ್ತೆಂದರೆ ಕಾದಾಟವಾಡುವುದಿಲ್ಲ. ಕೊಡು ಜವದಿ ಪಡುಪಾಟು ಬೀಳುವ ಈ ಬಡರ ಗೋಳನ್ನು ಕೇಳುವಳು. ಬಿಡಿಸಿ ಕೇಡಿಗರ ಈ ಸೊಲ್ಲನ್ನು ಅಡಗಿಸಿ ಬಹುದಟ್ಟರವಾದ ಈ ಪಾದಾರವಿಂದದಲ್ಲಿ ಸೇರುವೆ. ಕಡೆಗೊಂದು ಕಾರಣವನ್ನು ತಿಳಿಸಪ್ಪ ತಂದೆ. ನೀ ಕರೆಸಿದ್ದಕ್ಕೆ ನಾ ಬಂದೆ. ಆ ಮಗಳೇ ಕೇಳೋ ಭೂಮಿಯಾದಗಳೇ ಸುಜನ ಪಾಲಳ ಕೇಳೋ ನೀನು. ಆ
ಚೀರ ಗಂಭೀರ ಧ್ಯಾನವುಳ್ಳ ಪುತ್ರಿ ಕೋಮಲ ಗಾತ್ರಿ. ಗಂಭೀರ ರೂಪದಿಂದ ಕುಂಭನಿಗೆ ಹೋಗಿ ಕೊಂಬು ಮೂಡಿದ ಬಂಡರಂ ಚಂಡಾಡಿ ಕುಂಭ ಕದನರ ಕೈಪೆಗೆ ಪಾತ್ರಳಾಗಿ ಪರಶಿವನ ವರ ಪುತ್ರಿ ಎಂದು ದರೆಯೊಳಗೆ ಮೆರಿಯಮ್ಮ ಜಾಣೆ ಪ್ರವೀಣೆ. ಅಪ್ಪ ತಂದೆ ಆ ಕಡೆ ಅಹೋ ಜನಕ ನಮ್ಮ ಜಲ್ದಿ ಎಣ್ಣೆ ಮಾತು ಚೆನ್ನಾಗಿ ಅಹೋ ಜನಕ ಎಣ್ಣೆಯ ಮಾತನ್ನು ಚೆನ್ನಾಗಿ ದಾರಿಸುತ್ತಾನೆ. ಅವರ ಗೋರ ಕಾರಣದೆ ವರ ಗೋರ ಕಾರಣದೆ ವರ ಗೋರ ಕಾರಣದೆ ಓಹೋ ವಿತನೆ ಮೋಕ್ಷದಾಯಕನೇ ಪರಪರಿಯಾಗಿ ಹೇಳಿದ್ದಕ್ಕೆ ಕೊರೆತದಿಂದ ಓರ್ವ ಸಹೋದರರನ್ನು ಏಳು ರಾತ್ರಿ ಕಾಲ ಬೈರವರನ್ನು ದರಗಳಿಗೆ ಮಹಾಮಹಿಮರನ್ನು ಕೋರುತ್ತಾ ನಿಮ್ಮ ವರಪುತ್ರರನ್ನು ಹೇಳುವುದಕ್ಕೆ ಹೆಸರು ಪಡೆದು ನಾವು ಬರುತ್ತೇವೆ. ನನಗೆ ಅಪ್ಪಣೆಯನ್ನು ದಯಪಾಲಿಸುವುದಂತೆಯೇ ದೇವರಲ್ಲಿ ಎನ್ನು ಮುಂದೆ ಅಪ್ಪ ತಂದೆ ದಯವಿರಲಿ ಎನ್ನ ಮುಂದೆ. ಮಂಗಳವಾರಮ್ಮ. ಕಳವೇನೋ ಕರುಣ ಮೂರ್ತಿ ಕಳ ಭೈರವ ನಾನೀಗ ಕಳವೇನೋ ಕರುಣ ಮೂರ್ತಿ ಕಳ ಭೈರವ ನಾನೀಗ ಅಮ್ಮ ಹೊರಸುತೆಯಾದ ಕರ್ಪೂರದಮ್ಮ, ನಿನ್ನ ಇಷ್ಟದಂತೆ ನಿನ್ನ ಮೋಹದಾದ ತಮ್ಮನಿಗೆ ಭೈರವನಿಗೆ ಸಕಲ ವಿಷಯಗಳನ್ನು ತಿಳಿಸಿರುವೆನು. ನೀನು ಹಿರಿಯರಾದ್ದರಿಂದ ನಿನಗೊಂದು ಮಾತು ಹೇಳುವನು ಕೇಳು. ನಿನ್ನ ತಮ್ಮನಾದ ಭೈರವನು ದುಡುಕಿದರೆ ತಡ ಮಾಡದೆ ಕೇಳು ಬಾರದ ರೀತಿ ತಮ್ಮನ ರಕ್ಷಣೆ ಮಾಡುತ್ತಾ ತಡ ಮಾಡದೆ ರೂಢಿಯೊಳಗೆ ನಡೆಯಬೇಕಮ್ಮ. ಶಿವನ ಸುದ್ದಿ ಇದು ಅಲ್ಲದೆ ನಿಮ್ಮ ಧರಣಿ ಕಾರ್ಯಗಳೆಲ್ಲ ಮುಗಿದ ಮೇಲೆ ಅನುಮಾನವಿಲ್ಲದೆ ನನ್ನ ಕೊನೆಯ ದರ್ಶನವಿಟ್ಟು ಕಾಪಾಡುತ್ತೇನೆ. ಅನುಮಾನವಿಲ್ಲದ ಕೆರಳಮ್ಮ ಕರ್ಪೂರದಮ್ಮ. ನಮ್ಮ ಇಷ್ಟದಂತಾಗಲಿ ಜನಕ ಜನಕ ಮೊದಲೇ ಕಾರಣ ಬಡಿರ ಓಹೋ ಕಂದ, ನೀನು ಎಲ್ಲಿದ್ದ ಅತಿ ಜಾಗ್ರತೆಯಿಂದ ಓಹೋ ಕಂದನಾದ ಭೈರವ, ಅಮ್ಮ ಮಗಳೇ ಕರ್ಪೂರದಮ್ಮ, ನಾನು ಹೇಳಿದ ಸಕಲ ವಾಕ್ಯಗಳನ್ನು ಜ್ಞಾಪಕದಲ್ಲಿಟ್ಟುಕೊಂಡು ನನ್ನನ್ನು ಧ್ಯಾನ ಮಾಡುತ್ತಾ ನೀವಿನ್ನು ಭೂಲೋಕಕ್ಕೆ ಕೆರಳಬೇಕಮ್ಮ. ನಿಮಗೆ ಸದಾಕಾಲ ನನ್ನ ಸಂಪೂರ್ಣ ಆಶೀರ್ವಾದವನ್ನು ಮಾಡಿರುವೆನು. ನಾನಿನ್ನು ತಪೋನಿರಾತನಾಗಲು ಹೋಗುವೆನು. ಹೋಗಿ ಬಂದಿರೇ ಬಾಲಕರೇ, ಈಗ ನಿಮಗೆ ಮಂಗಳವಾಗಲಿ. ಭರತ
ಪೂಜಿತ ಗೈವ ಹಾ, ಪರಮ ಪವಿತ್ರವಾದ ನಿನ್ನ ಆಶೀರ್ವಾದ ಫಲವದಿದ್ದರೆ ಸಾಕು. ಹಾ, ಬೆನ್ನೆಲುಬುಗಳನ್ನು ಹಾ, ಚೆನ್ನಾಗಿ ಮುರಿದು ಹಾ, ಜಜ್ಜಿ ಜಜ್ಜಿ ನುಚ್ಚು ನೂರು ಮಾಡಿ ಹಾ, ತೋರಿ ಬಿಡುವೆನು. ಹಾ, ಓಹೋ ಅಕ್ಕಯ್ಯ, ಯಂತ್ರವಿಲ್ಲದೆ ಮಾತನಾಡಿದವರನ್ನು ಹಾ, ರಾಜ್ಯದಿಂದ ಹುಲ್ಲು ಉಜ್ಜುವಂತೆ ಗುಣಪಡಿಸುವೆನು. ಹಾ, ಹೆಚ್ಚಾದ ಸೊಕ್ಕನ್ನು ಕೊಚ್ಚಿ ಕೊಚ್ಚಿ ಬೆಚ್ಚಗೆ ಮಾಡಿ ಹೆಣ್ಣು ಭೂತಗಳಿಗೆ ಗುಣಪಡಿಸುವೆನು. ಹಾ, ಓಹೋ ಅಕ್ಕಯ್ಯ, ಅಹೋ ತಮ್ಮನೇ, ಎಲ್ಲ ಭೀಕರ ಪರಾಕ್ರಮದ ಹೆದರಿಗೆ ಹಾ, ಭಯವಿಲ್ಲದೆ ಹಾ, ಸಂಚರಿಸುವ ಮದಾಂಧರ ಮದವನ್ನು ಯಮಸದನಕ್ಕೆ ಸೇರಿಸುವೆನು. ಹಾ, ಓಹೋ ಅಕ್ಕಯ್ಯ, ಅಹೋ ತಮ್ಮನೇ, ನಮ್ಮ ಜನಕನ ಎಂದೊಂದು ಕದನ ಭೈರವನೆಂದು ಆಜ್ಞೆ ಸಿಕ್ಕಿತಾದ್ದರಿಂದ ಹಾ, ಹಲವರನ್ನು ಸದೆ ಪಡೆಯಲು ಹೋಗೋಣ ನಡೆಯಮ್ಮ. ಹಕ್ಕ ಮಾಡಬೇಕು ಅವರಿಗೆ ತಕ್ಕ. ನಡಿ ಆ ಕಡೆಗೆ ಹೋಗು, ನಮ್ಮ ಎದೆ ಮಾತು. ತಮ್ಮ ನಡಬೇಕು ನಡೆಯಲು ಬೇಗ ನಡಬೇಕು ನಡೆಯಲು ಬೇಗ ಮಾತಾಡು ಪರನಾರೆ ಸಂಗ ಒಳಗೆ ಕೈಗಾರೆ ಕರಿತಾವೆ ಮಂಗ ಕತ್ತಿನಾಲ ಸೂತ ಇದೆ ದೇಡೂತ ಸುಂಗ ಮಾಡಬಾರ್ದು ಪರನಾರೆ ಸಂಗ ಒಳಗೆ ಕೈಗಾರೆ ಕರಿತಾವೆ ಮಂಗ ಅಹೋ ಘನ ಮಹಿಮನಾದ ತಮ್ಮನೇ, ಓಹೋ ಅಕ್ಕಯ್ಯ, ಅದೇನು ವಿಸ್ತಾರವಾಗಿ ಹೇಳು. ನಿಮ್ಮ ಪರಾಕ್ರಮದ ಮಾತುಗಳಿಂದ ಹ, ಎನ್ನ ಮನಕ್ಕೆ ಪರಮಾನಂದವಾಯಿತು. ಹ, ಪುರಾಣ ಹೊರಡುವ ಮುನ್ನವೇ ಇಷ್ಟು ಕಡಿ ಪಾತ್ರದಿಂದ ದುಡುಗುವುದು ತರವಲ್ಲ. ಹೌದು, ಅದು ಈ ಭೂಮಿಯೊಳಗೆ ಸಜ್ಜನರಿಗೆ ಸನ್ಮಾರ್ಗವನ್ನು ಬೋಧಿಸಿ ಹ, ಸಂಪಾದಕೊಡಬಹುದಾದ ಸಂಕಲ್ಪವನ್ನು ಹರಿಹರಿಸಿ ಪರಿಹರಿಸಿ ಹ. ಈ ಪರಮಾತ್ಮನನ್ನು ಧ್ಯಾನ ಮಾತ್ರ ಮರೆಯದೆ ಚಿಂತೆ ಇಲ್ಲದೆ ಹೋಗೋಣ ನಡಿಯಪ್ಪ ಸಹೋದರ. ಕಾಲ ನೀನು ಕಿಂಚಿತ್ತ ಹನುಮಾನ ಪಡಬೇಡ. ಅನಂತ ಬಂಧುವಾದ ಪರಶಿವನೇ ನನಗೆ ರುದ್ರ ರೂಪ ಕೊಟ್ಟಿರುವಾಗ ಅಂತ ಹಬ್ಬದ ಎಂದಿಗೂ ಬರಲಾರದೆ ಅಕ್ಕಯ್ಯ, ಚಿಂತೆಯಂ ಬಿಟ್ಟು ಧೈರ್ಯಂ ತೊಟ್ಟು ನನ್ನ ಜೊತೆಗೆ ಸಂತೋಷದಿಂದ ಬರುವಂತಳಾಗ ಮಾ ಅಕ್ಕಯ್ಯ. ಓಹೋ ತಮ್ಮನೇ, ನಮ್ಮ ಎಣ್ಣೆ ಮಾತು ಚೆನ್ನಾಗಿ ಲಾಲಿಸು. ಓ ತಮ್ಮನೇ, ಎನ್ನ ಮಾತು ಚೆನ್ನಾಗಿ ಲಾಲಿಸುತ್ತಾ ಹೇಳುವಂತಳಾಗ ಅನುಜ ಬಲವ ಕೇಳ
लो बेटा आहो रुंडमाला महाभैरव प्रचंड देवा ಪರಶಿವಮೂರ್ತಿ ಪರಮೇಶ್ವರನ ವರಪುತ್ರಿಯಾದ ಎಂತಹ ಆಪತ್ತು ಬಂದರೂ ಚಿಂತೆ ಇಲ್ಲದೆ ಪಾರಾಗುವುದು ಇದು ಮಾತ್ರ ಸಮಯಕ್ಕೆ ತಕ್ಕಂತೆ ಸಹಾಯವನ್ನು ಮಾಡುತ್ತೇನೆ ಈ ತಮ್ಮ ಅವತಾರವನ್ನು ಎತ್ತಿ ಸಹಾಯ ಮಾಡಬೇಕು ಅಣ್ಣಯ್ಯ ತಮ್ಮ ತಿಳಿಯುತ್ತಿದ್ದರೆ ಮರ್ಮ ನಿನ್ನ ಮಾತಿಗೆ ಯಾವತ್ತಿಗೂ ಸಮ್ಮತಿಸುವರು ಪ್ರೀತಿಯಾದ ನಿನ್ನ ಮತ್ತೆ ಸುಮ್ಮನ ಬೀಗ ರೂಪ ತಾಳಿದನು ಓಹೋ ಅಕ್ಕಯ್ಯ ಪ್ರೀತಿಯಿಂದ ನೀನೇ ನನಗೆ ಮಾರ್ಗಸ್ಥಳು ನಿನ್ನ ಮಾತೇ ನನ್ನ ಮಾತು ನಿನ್ನ ವಾಕ್ಯವೇ ನನಗೆ ವೇದ ವಾಕ್ಯ ನೀನು ನುಡಿದಂತೆ ನಾನು ನಡೆಯುವನು ಅವನು ದಿನವೂ ನಿನ್ನ ವಚನಾಮೃತವನ್ನು ಹರಿದು ಹಾಡುವನು ಎನ್ನ ಮೇಲೆ ಆನಂದ ಪರವಶವಾಗಿ ಮುಂದಿನ ಪ್ರಯಾಣಕ್ಕೆ ಗಮನ ಸಂಬಂಧಿಸಿ ಹಲಜೆ ಪರಶಿವನ ಸಲುಜೆ ना कोगला मारो गगन तारा कोगला मारो गगन तारा ಶಿವ ಶಿವ ಎಂದರೆ ಭಯವಿಲ್ಲ ಶಿವನಾಮಕ್ಕೆ